ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೀನಿ. ಪ್ರವಾಸೋದ್ಯಮ ಇಲಾಖೆಯ ಸಚಿವರಾದ ಆನಂದ್ ಸಿಂಗ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಸರ್. ನಮ್ಮ ಈ ಪ್ರಯತ್ನಕ್ಕೆ ಕೈಜೋಡಿಸಿದ ಎಲ್ಲರಿಗೂ ಅಭಿನಂದನೆ ಹೇಳೋ ಸಮಯ. ನಮ್ಮ ಕಡೆಯಿಂದ ಒಂದು ಸಣ್ಣ ನೆನಪಿನ ಕಾಣಿಕೆಯ ಮೂಲಕ ಧನ್ಯವಾದ ಹೇಳೋ ಸಮಯ. ಇವರ ಹೆಸರಲ್ಲೇ ವಂಡರ್ ಇದೆ, ನಟನಾಗಿಯೂ ಅ ವಂಡರ್ಫುಲ್ ನಟ, ವಂಡರ್ಫುಲ್ ನಿರ್ದೇಶಕ. ಅವರೇ ಹೇಳೋ ಹಾಗೆ ಅವರು ಒಂದು ಅದ್ಭುತ. ಸೆವೆನ್ ವಂಡರ್ಸ್ ಆಫ್ ಕರ್ನಾಟಕದ ರಾಯಭಾರಿಯಾದಂತಹ ರಮೇಶ್ ಅರವಿಂದ್ ಸರ್ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತೀನಿ. ನಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರಿಂದ ಕನ್ನಡದ ಕಂಪನ್ನ, ಕರುನಾಡಿನ ಕಂಪನ್ನ ವಿಶ್ವದಾದ್ಯಂತ ಪಸರುವಂತೆ ಮಾಡುತ್ತಿರುವ, ಮೂರು ಬಾರಿ ಗ್ರಾಮಿ ಪುರಸ್ಕೃತರಾದ ಶ್ರೀ ರಿಕಿ ಕೇಜ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ. ಒಂದಲ್ಲ ಎರಡಲ್ಲ ಮೂರು ಬಾರಿ ಕನ್ನಡಿಗರಿಗೆ ಗ್ರಾಮಿ ಪ್ರಶಸ್ತಿಯ ಸವಿ ಉಣಿಸಿದ ರಿಕಿ ಕೇಜ್ ಅವರು. ನಮ್ಮ ಈ ಅದ್ಭುತ ಪಯಣದಲ್ಲಿ ನಮ್ಮ ಕೈ ಜೋಡಿಸಿದ ಗಂಧದ ಗುಡಿ ಚಿತ್ರ ನಿರ್ದೇಶಕರು, ನಿಸರ್ಗ ಛಾಯಾಚಿತ್ರ ಗ್ರಾಹಕರಾದಂತಹ ಶ್ರೀ ಅಮೋಘ ವರ್ಷ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ. ನಮ್ಮ ಮುಂದಿನ ಜ್ಯೂರಿ ಖ್ಯಾತ ಪುರಾತತ್ವ ಹಾಗೂ ಇತಿಹಾಸ ತಜ್ಞ, ಕರ್ನಾಟಕ ಇತಿಹಾಸ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ದೇವರಕೊಂಡಾರೆಡ್ಡಿ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ. ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಎಂಡಿ ಐಎಎಸ್ ಶ್ರೀ ಜಿ ಜಗದೀಶ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ. ನಮ್ಮೆಲ್ಲರ ಪರವಾಗಿ ರಾಜೇಶ್ ಕಾಲ್ರಾ ಅವರಿಗೆ ಸಿಎಂ ಅವರಿಂದ ನೆನಪಿನ ಕಾಣಿಕೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದ ಸಿಇಒ ಆದ ನೀರಜ್ ಕೊಹ್ಲಿ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೀನಿ. ನಮ್ಮ ಮಾನ್ಯ ಸಚಿವರಾದ ಆನಂದ ಸಿಂಗ್ ಅವರಿಗೆ ಸಿಎಂ ಅವರಿಂದ ನೆನಪಿನ ಕಾಣಿಕೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.